ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸಾರಿಗೆ ಸಿಬ್ಬಂದಿ ನೌಕರರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಪ್ರತಿಭಟನಾಕಾರರ ಜೊತೆ ಸಾರಿಗೆ ಸಚಿವ ಡಿಸಿಎಂ ಲಕ್ಷ್ಮಣ ಸವದಿ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ನೋಡ್ತಾ ಇದ್ರಿ ಆ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿನ ದೃಶ್ಯಗಳನ್ನು ನೀವು ನೋಡ್ತಾ ಇದ್ರಿ. ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು ಸಾರಿಗೆ ಸಿಬ್ಬಂದಿ ಕೈಗೊಂಡಿದ್ದಾರೆ. ನಿನ್ನೆ ಕೂಡ ಅನೇಕ ಸಾರಿಗೆ ಸಿಬ್ಬಂದಿಯ ಮುಖಂಡರು ಲಕ್ಷ್ಮಣ ಸವದಿರನ್ನು ಭೇಟಿಯಾಗಿ ಮಾತುಕತೆ ನಡೆಸಿದರು. ಸೊ ಇದೀಗ ಒತ್ತಾಯ ಮಾಡ್ತಾ ಇದ್ದಾರೆ, ಜೊತೆಗೆ ಲಕ್ಷ್ಮಣ ಸವದಿ ಕೂಡ ಮಾತನಾಡ್ತಾ ಇದ್ದಾರೆ. ಅವಳ ಬಾಳ ಪಿಚ್ಚು ಹೃದಯದಿಂದ ಒಂದು ಅಧಿಕಾರಿಗಳ ಸಮಿತಿಯನ್ನ ರಚನೆ ಮಾಡಿ ಸುದೀರ್ಘವಾಗಿರ್ತಕ್ಕಂತ ವರದಿಯನ್ನ ನಾನು ಪಡ್ಕೊಂಡು ಮುಂದಿನ ನಿರ್ಮಾಣದಲ್ಲಿ ಅದರ ಬಗ್ಗೆ ನಾನು ಚಿಂತನೆಯನ್ನ ಮಾಡ್ತೀನಿ ಅಂತಕ್ಕಂತ ಭರವಸೆಯನ್ನು ನಿಮಗೆಲ್ಲರಿಗೂ ಕೊಟ್ಟಿರ್ತಕ್ಕಂತ ಒಂದು ನೆನಪಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಿರಿಯ ಅಧಿಕಾರಿಗಳ ಒಂದು ಸಮಿತಿ ರಚನೆಯಾಗಿದೆ. ನಾನು ಕೂಡ ಅವರಿಗೆ ಕೆಲವೊಂದು ಕಿವಿಮಾತುಗಳನ್ನ ಹೇಳಿದೆ. ನೀವು ಇಲ್ಲೇ ಕೇವಲ ಕರ್ನಾಟಕದಲ್ಲಿ ಕೊಟ್ಟು ಇದರದ್ದು ಅಧ್ಯಯನ ಮಾಡೋದು ಅಷ್ಟು ಸರಿ ಹೋಗ್ಲಿಕ್ಕೆಲ್ಲ. ಆಂಧ್ರಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳಿಗೆ ಸ್ವಲ್ಪ ಗೊತ್ತಾಗಿ ಅಲ್ಲಿ ಹೋಗಿ ಅಲ್ಲಿಯ ಆಗು ಹೋಗುಗಳ ಬಗ್ಗೆ ಮತ್ತು ಅಲ್ಲಿರ್ತಕ್ಕಂಥ ಲೋಪದೋಷಗಳ ಬಗ್ಗೆ ಮತ್ತು ಅಲ್ಲಿರ್ತಕ್ಕಂಥ ನೌಕರರ ಹಿತವನ್ನ ಕಾಪಾಡತಕ್ಕಂಥ ಏನೇನು ಅಂಶಗಳಿದ್ದಾವೆ ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಒಂದು ವರದಿಯನ್ನ ಸರ್ಕಾರಕ್ಕೆ ಕೊಡಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾನು ಸಮಿತಿಯ ಎಲ್ಲ ಸದಸ್ಯರಿಗೆ ನಾನು ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಇವತ್ತು ಅಧಿವೇಶನ ಪ್ರಾರಂಭ ಇದೆ. ಅಧಿವೇಶನ ನಡೆದಂತ ಸಂದರ್ಭದಲ್ಲಿ ಹೊರಗೆ ಯಾವುದೇ ಬರಗಸೆಗಳನ್ನ ಯಾವ ಮಂತ್ರಿಗಳಾಗಲಿ ಮುಖ್ಯಮಂತ್ರಿಗಳಾಗಲಿ ಕೊಡ್ತಕ್ಕಂಥದ್ದು ಅವಕಾಶ ಇಲ್ಲ. ಆದ್ರೆ ನಿಮ್ಮೆಲ್ಲರಿಗೆ ನಾನು ಒಂದು ಕಿವಿಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತೇನು ನೀವು ಸರ್ಕಾರದ ಗಮನವನ್ನು ಸೆಳಿಲಿಕ್ಕೆ ಒಂದು ದಿವಸ ರಜವನ್ನ ಹಾಕಿ ಒಂದು ಪ್ರತಿಭಟನೆಯ ರೂಪವಾಗಿ ಅದನ್ನ ಸರ್ಕಾರಕ್ಕೆ ಆದಷ್ಟು ಬೇಗನೆ ಇದರದು ಮನವರಿಕೆ ಆಗಲಿ ಅಂತಕ್ಕಂತ ಮನೋಭಾವನೆಯಿಂದ ಈ ಹೋರಾಟವನ್ನ ಮಾಡಿದಿರಿ ಅಂತಕ್ಕಂತ ಅರ್ಥ ನಾನು ಮಾಡಿಕೊಂಡಿದ್ದೀನಿ. ನಾನು ನಿಮಗೆ ಅಭಿನಂದನೆಗಳನ್ನು ಹೇಳ್ತೀನಿ. ಬೆಳಿಗ್ಗೆ 8 ಗಂಟೆಗೆ ನಮ್ಮ 4 ನಿಗಮಗಳ ವ್ಯವಸ್ಥಾಪಕ ನಿರ್ದೇಶಕರಿಗೆ ನಾನು ಸಂಪರ್ಕ ಮಾಡಿದೆ. ಏನಾದರೂ ಸಾರ್ವಜನಿಕ ಸರ್ವಿಸ್ ಕೊಡ್ತಕ್ಕಂಥದ್ರಲ್ಲಿ ವ್ಯತ್ಯಯ ಆಗ್ತಾ ಇದೆಯೇನು ಅಂತ ಹೇಳಿ ಎಲ್ಲಿನೂ ಕೂಡ ಒಂದು ಕೂಡ ತೊಂದರೆ ಆಗದ ನಿಟ್ಟಿನಲ್ಲಿ ಅವರು ತಮ್ಮ ನನಗೆ ಅಭಿಮಾನ ಬಂತು. ಸಾರಿಗೆ ಇಲಾಖೆಯಲ್ಲಿ ಇರ್ತಕ್ಕಂತ ನಮ್ಮ ನೌಕರರು ಆ ಸಾರಿಗೆ ಮೇಲೆ ಇಟ್ಟಿರ್ತಕ್ಕಂಥ ಇಲಾಖೆ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ ಆ ಇಲಾಖೆಗೆ ತೊಂದರೆ ಆಗಬಾರದು, ಸಾರ್ವಜನಿಕರಿಗೆ ತೊಂದರೆ ಆಗಬಾರದು, ತೊಂದರೆ ಮಾಡಲಾರದೆ ನಮ್ಮ ಸಮಸ್ಯೆಗಳನ್ನ ನಾವೇ ಬಗೆಹರಿಸಿಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ನನಗೆ ಅಭಿಮಾನದ ಜೊತೆಗೆ ಸಂತೋಷ ಕೂಡ ಆಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ರಾತ್ರಿ ಮುಖ್ಯಮಂತ್ರಿಗಳು ಕೂಡ ನನಗೆ ಕೇಳಿದ್ರು. ಎಲ್ಲಾ ಮಾಧ್ಯಮದಲ್ಲಿ ಬರ್ತಿತ್ತು ಸಾರಿಗೆ ನೌಕರರು ನಾಳೆ ಒಂದು ದಿನದ ಕಾಲ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾರೆ. ಅನೇಕ ಮಾಧ್ಯಮರು ಹೇಳ್ತಾ ಇದ್ರು ಸಾರಿಗೆ ಇಲಾಖೆ ನೌಕರರು ಪ್ರತಿಭಟನೆಗಿಳಿದ್ರೆ ಇಡೀ ರಾಜ್ಯದಲ್ಲಿ ಸಾರ್ವಜನಿಕರಿಗೆ ಬಹಳಷ್ಟು ವ್ಯತ್ಯಯ ಉಂಟಾಗುತ್ತೆ, ಪ್ರವಾಸಿಗರಿಗೆ ಬಹಳಷ್ಟು ತೊಂದರೆ ಆಗುತ್ತೆ ಅಂತಕ್ಕಂಥ ವಿಚಾರಗಳನ್ನು ಅವರು ತರ್ತಾ ಇದ್ರು. ಮುಖ್ಯಮಂತ್ರಿಗಳಿಗೆ ನಾನು ಫೋನ್ ಮಾಡಿ ಕೇಳಿದ್ರು. ಎಸ್, ಸಾರಿಗೆ ಸಚಿವ ಲಕ್ಷ್ಮಣ ಸವದಿ ಸಾಕಷ್ಟು ನೌಕರರ ಪರವಾಗಿ ಮಾತನಾಡ್ತಾ ಇದ್ದಾರೆ, ಅಭಿನಂದನೆ ಮತ್ತು ಅಭಿಮಾನವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಎಸ್ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಮ್ಮ ಕರೆಸ್ಪಾಂಡೆಂಟ್ ಕೃಷ್ಣಮೂರ್ತಿ ಕೊಡ್ತಾರೆ. ಕೃಷ್ಣಮೂರ್ತಿ, ಒಂದು ದಿನದ ಉಪವಾಸ ಸತ್ಯಾಗ್ರಹಕ್ಕೆ ಏನು ಆರಂಭ ಆಗ್ತಾ ಇತ್ತು. ಸೊ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕಲ್ಲಿ ಸ್ವತಃ ಸಚಿವರೇ ಬಂದು ಮಾತನಾಡ್ತಾ ಇದ್ದಾರೆ. ಸೊ ಏನು ಹೇಳಿದ್ದಾರೆ, ಭರವಸೆಗಳೇನಾದರೂ ಕೊಟ್ಟಿದ್ದಾರಾ? ಯಾಕೆಂದರೆ ಆಂಧ್ರ ಮತ್ತು ತೆಲಂಗಾಣದ ಎಕ್ಸಾಂಪಲನ್ನು ಕೂಡ ಕೊಡ್ತಾ ಇದ್ರು, ಜೊತೆಗೆ ಇವರ ಒಂದು ಪ್ರತಿಭಟನೆಗೆ ಜಯಮೃತ್ಯುಂಜಯ ಸ್ವಾಮೀಜಿಗಳು ಕೂಡ ಸಾಥನ್ನು ಕೊಟ್ಟಿದ್ದಾರೆ.
ಖಂಡಿತ ಗುರುಪ್ಪ ಸರ್, ಯಾಕಂದ್ರೆ ಸಾರಿಗೆ ನೌಕರನ್ನ ಸರ್ಕಾರಿ ನೌಕರನಾಗಿ ಪರಿಗಣಿಸ್ತಕ್ಕಂತ ಕಳೆದ ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದ್ರು ಕೂಡ ಸರ್ಕಾರ ಇವರನ್ನ ಸಾರಿಗೆ ನೌಕರನ್ನ ಸರ್ಕಾರಿ ನೌಕರನಾಗಿ ಪರಿಗಣಿಸಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕಂದ್ರೆ ಸರ್ಕಾರದ ಮುಂದೆ ಸಾಕಷ್ಟು ಸವಾಲುಗಳು ಇರೋ ಕಾರಣದಿಂದಾಗಿ ಸರ್ಕಾರಿ ನೌಕರ ಸಾರಿಗೆ ನೌಕರನ್ನು ಸರ್ಕಾರಿ ನೌಕರನಾಗಿ ಪರಿಗಣಿಸಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕಂದ್ರೆ ಇತ್ತೀಚೆಗೆ ಆಂಧ್ರ ಸರ್ಕಾರ ಜೊತೆಗೆ ತೆಲಂಗಾಣ ಸರ್ಕಾರದಲ್ಲೂ ಕೂಡ ಸಾರಿಗೆ ನೌಕರನ್ನು ಸರ್ಕಾರಿ ನೌಕರನಾಗಿ ಮಾನ್ಯತೆ ಕೂಡ ನೀಡಲಾಗಿದೆ. ಈಗ ಪಕ್ಕದ ರಾಜ್ಯದಲ್ಲಿ ಕೂಡ ನೌಕರನ್ನು ಸಾರಿಗೆ ನೌಕರನಾಗಿ ಪರಿಗಣಿಸಿದ ಕಾರಣದಾಗ ನಮ್ಮ ರಾಜ್ಯದಲ್ಲಿ ಇರುವಂತಹ ಸಾರಿಗೆ ನೌಕರನ್ನು ಸರ್ಕಾರಿ ನೌಕರನಾಗಿ ಪರಿಗಣಿಸಿ ಈಗ ಅಂತ ಸಾಕಷ್ಟು ಬೇಡಿಕೆ ಸರ್ಕಾರದ ಮುಂದೆ ಬಂದಿದೆ. ಹೀಗಾಗಿ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಗೋತ್ ಪ್ರತಿಭಟನೆ ಕೂಡ ನಡೆಸ್ತಾ ಇದೆ. ಇಲ್ಲಿ ಸಾವಿರಾರು ನೌಕರರು ಬಂದು ಸರ್ಕಾರಕ್ಕೆ ಒಂದು ಮನವಿಯನ್ನ ಕೂಡ ಮಾಡಿದ್ದಾರೆ. ಕೂಡಲೇ ಸರ್ಕಾರ ಆಂಧ್ರ ಪ್ರದೇಶ ಮಾದರಿಯಲ್ಲಿ ನಮ್ಮನ್ನು ಕೂಡ ಸರ್ಕಾರಿ ನೌಕರರಾಗಿ ಪರಿಗಣಿಸಿ ಈ ಒಂದು ವೇತನ ತರತನ ಬಗೆಹರಿಸೇನೆಂದು ಕೂಡ ಪಟ್ಟಣ ಕೂಡ ಇಟ್ಟಿದ್ದಾರೆ. ಈಗ ಬೆಂಗಳೂರಿನ ಕ್ರೀಡಾ ಪಾರ್ಕ್ ಅಲ್ಲಿ ಕೂಡ ಸಾರಿಗೆ ಸಚಿವರಾದಂತಹ ಲಕ್ಷ್ಮಣ ಸವದಿ ಕೂಡ ಬಂದು ಭರವಸೆಯನ್ನ ಕೂಡ ನೀಡಿದರೆ. ಈಗಾಗಲೇ ಕಮಿಟಿಯನ್ನ ಕೂಡ ನಾವು ರಚನೆ ಮಾಡಿದರೆ ಕಮಿಟಿಗೆ ಸಂಬಂಧಪಟ್ಟಂತೆ ಸಾಧಕ ಬಾಧಕಗಳನ್ನ ಪರಿಶೀಲನೆ ಮಾಡಿ ಶೀಘ್ರವೇ ಸರ್ಕಾರಿ ಸಾರಿಗೆ ನೌಕರನ್ನ ಸರ್ಕಾರಿ ನೌಕರನಾಗಿ ಮಾನ್ಯತೆ ನೀಡುವ ಸಂಬಂಧಪಟ್ಟಾಗಿ ನಾವು ಮಾಡ್ತೀವಿ ಅನ್ನೋ ಭರವಸೆ ಮಾತುಗಳನ್ನ ಕೂಡ ಮಾಡಿದರೆ, ಆದ್ರೆ ಭರವಸೆ ಮಾತುಗಳನ್ನ ನೀಡಿದ್ರು ಕೂಡ ಇನ್ನೂ ಸ್ಪಷ್ಟವಾದಂತಹ ನಿರ್ಧಾರವನ್ನ ಕೂಡ ಸರ್ಕಾರ ತೆಗೆದುಕೊಡೋಕೆ ಸಾಧ್ಯ ಆಗ್ತಿಲ್ಲ. ಯಾಕಂದ್ರೆ ಸಾರಿಗೆ ನೌಕರನ್ನು ಸರ್ಕಾರದ ನೌಕರನಾಗಿ ಪರಿಗಣಿಸಿ ಸರ್ಕಾರಕ್ಕೆ ಕೂಡ 1,500 ಕೋಟಿ ಹೊರೆ ಆಗುವಂತ ಇದೆ. ಹೀಗಾಗಿ ಸರ್ಕಾರದ ಆರ್ಥಿಕ ಅವಕಾಶ ಈಗಾಗಲೇ ಖಾಲಿ ಇರುವಂತಹ ಸಂದರ್ಭದಲ್ಲಿ 1,500 ಕೋಟಿ ವೆಚ್ಚವನ್ನ ಮಾಡಿ ಸಾರಿಗೆ ನೌಕರನ್ನು ಸರ್ಕಾರಿ ನೌಕರನಾಗಿ ಪರಿಗಣಿಸ್ತಾರೆ ಅನ್ನೋದು ಕೂಡ ಸಾಕಷ್ಟು ಅನುಮಾನಕ್ಕೆ ಕೂಡ ಕಾರಣ ಆಗ್ತದೆ. ಯಾಕಂದ್ರೆ ಸಾರಿಗೆ ನೌಕರರು ಕೂಡ ಸಾಕಷ್ಟು ಬೇಡಿಕೆಗಳನ್ನ ಕೂಡ ಇಟ್ಟಿದ್ರು. ಒಂದು ವೇಳೆ ಸರ್ಕಾರಿ ನೌಕರನಾಗಿ ಪರಿಗಣಿಸಿದ್ರೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನ ತೀವ್ರಗತಿಯಲ್ಲಿ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಈಗಲೇ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಇದರ ಮಧ್ಯೆ ಈಗ ಸರ್ಕಾರದ ವಿಧಾನಮಂಡಲ ಅಧಿವೇಶನವನ್ನು ಕೂಡ ನಡೆಸಿದೆ. ಜೊತೆಗೆ ಬಜೆಟ್ ಅಲ್ಲಿ ಸಾರಿಗೆ ನೌಕರನ್ನು ಸರ್ಕಾರಿ ನೌಕರನಾಗಿ ಪರಿಗಣಿಸಬೇಕಂತ ಈಗ ಸಾರಿಗೆ ನೌಕರರು ಕೂಡ ಒತ್ತಾಯವನ್ನ ಮಾಡ್ತಾರೆ. ಆದ್ರೆ ಈ ಬಜೆಟ್ ಅವರು ಸಾರಿಗೆ ನೌಕರನ್ನು ಸರ್ಕಾರಿ ನೌಕರನಾಗಿ ಪರಿಗಣಿಸಿದ್ರೆ ತುಂಬಾನೇ ಅನುಕೂಲ ಇದೆ. ಜೊತೆಗೆ ವೇತನ ಆಯೋಗದ ಶಿಫಾರಸಿನಂತೆ ನಮಗೂ ಕೂಡ ವೇತನ ಕೂಡ ಸಿಗುತ್ತೆ. ಯಾಕಂದ್ರೆ ಸರ್ಕಾರಿ ನೌಕರರಿಗೆ ಮತ್ತು ಸಾರಿಗೆ ನೌಕರರಿಗೆ ವೇತನವನ್ನು ಪರಿಗಣಿಸುವ ಸಂದರ್ಭದಲ್ಲಿ ಸಾರಿಗೆ ನೌಕರ ವೇತನ ತುಂಬಾ ಕೂಡ ಕಡಿಮೆ ಇದೆ. ಹೀಗಾಗಿ 50% ಕಡಿಮೆ ಇದ್ದಂತ ಸಂದರ್ಭದಲ್ಲಿ ಸರ್ಕಾರಿ ನೌಕರಾಗಿ ಮಾನ್ಯತೆ ಇನ್ನು ಬೆನಿಫಿಟ್ ತುಂಬಾ ಜೊತೆಗೆ ಸೌಲಭ್ಯ ಕೂಡ ಸಿಗುವಂತ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಸರ್ಕಾರ ಈ ಬಜೆಟ್ ಅಲ್ಲಿ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೋ ಅದರ ಮೇಲೆ ನೌಕರ ಹೋರಾಟ ಕೂಡ ನಿಂತಿರುವಂತದ್ದು ಗುರುಪ್ರಸಾದ್. ಓಕೆ, ಥ್ಯಾಂಕ್ ಯು ಕೃಷ್ಣಮೂರ್ತಿ ಮಾಹಿತಿಗೆ.